ಇವತ್ತು ನಮ್ಮ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ನನ್ನ ಗುರುತಿಸಿ ಇವತ್ತು ಮಹಾಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರಕ್ಕೆ ನನ್ನ ಅಭ್ಯರ್ಥಿಯಾಗಿ ಮಾಡಿದೆ. ಇವತ್ತು ನಾನು ನಾಮಪತ್ರವನ್ನು ನಮ್ಮ ಅಭಿಮಾನಿಗಳು ಮತ್ತು ಪಕ್ಷದ ಕಾರ್ಯಕರ್ತರು ಮತ್ತು ನಾಗರಿಕರು ಇವತ್ತೆಲ್ಲ ನನಗೆ ಬೆಂಬಲವನ್ನು ವ್ಯಕ್ತಪಡಿಸಿ ನೂರಾರು ಜನ ಇವತ್ತು ನನ್ನ ಒಟ್ಟಿಗೆ ಬಂದು ಸಾವಿರಾರು ಜನ ಇವತ್ತು ಒಟ್ಟಿಗೆ ಬಂದು ಈ ಒಂದು ನಾಮಪತ್ರ ಸಲ್ಲಿಕೆಯನ್ನು ಇವತ್ತು ಇಲ್ಲಿ ನಾಮಪತ್ರ ಸಲ್ಲಿಸಿದ್ದೇವೆ. ನಮ್ಮ ಪಾಲಿಕೆ ಸದಸ್ಯರು, ಬ್ಲಾಕ್ ಅಧ್ಯಕ್ಷರು, ನಮ್ಮೆಲ್ಲ ಮುಖಂಡರು ಎಲ್ಲ ಸೇರಿ ಇವತ್ತು ನಾಮಪತ್ರ ಸಲ್ಲಿಸಿದ್ದೇವೆ. ಇಷ್ಟೊಂದು ಜನಬೆಂಬಲ ವ್ಯಕ್ತ ಆಗ್ತದೆ ಎಲ್ಲ ಭಾಗದಲ್ಲೂ ಸಹ ಈ ಚುನಾವಣೆಯಲ್ಲಿ ನಾವು ಗೆಲ್ತೇವೆ. ಮತ್ತು ನಾನು ಮಾಡಿರ್ತಕ್ಕಂಥ ನಾನು ಸಹ ಮೂರು ಬಾರಿ ಪಾಲಿಕೆ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ಬೆಂಗಳೂರಿನಲ್ಲಿ ತೆರಿಗೆ ಮತ್ತು ಆರ್ಥಿಕ ಸಾಹಿತಿ ಸಮಿತಿ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ, ಹಿಂದೆ ಆಡಳಿತದಲ್ಲಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು BBMP ಪ್ರಾಪರ್ಟಿ ಆಸ್ತಿಯನ್ನು ಸಂರಕ್ಷಣೆ ಮಾಡಿರ್ತಕ್ಕಂಥದ್ದು, ಮತ್ತು ಆಡಳಿತ ಪಕ್ಷದ ನಾಯಕನಾಗಿ ಬೆಂಗಳೂರು ನಗರಕ್ಕೆ ನನ್ನದಾದಂಥ ಕೊಡುಗೆಯನ್ನು ಇವತ್ತು ಕೊಟ್ಟಿದ್ದೇವೆ. ಕ್ಷೇತ್ರದಲ್ಲೂ ಸಹ ಚಿರಪರಿಚಿತನಿದ್ದೇನೆ. ಜನರ ಮತದಾರರ ಮನೆ ಬಾಗಿಲು ಹೋಗಿ ನಾನು ಅವರ ವಿಶ್ವಾಸವನ್ನು ಗೆಲ್ಲಿ ಈ ಚುನಾವಣೆಯನ್ನು ನಾವು ಗೆಲ್ತೇವೆ. ಎಂ ಶಿವರಾಜ್ ಅವರು ನಾಮಿನೇಷನ್ ಮಾಡಿದ್ದಾರೆ, ಅವರು ಗೆಲುವಿಗೆ ನಾವೆಲ್ಲ ಶ್ರಮ ಪಟ್ಟು ಕಷ್ಟಪಟ್ಟು ಓಡಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಾಂಗ್ರೆಸ್ ಪಕ್ಷ ಶಿವರಾಜ್ ಅವರಿಗೆ ಅವ್ರು ಮಾಡಿರ್ತಕ್ಕಂಥ ಸೇವೆಯನ್ನು ಗುರುತಿಸಿ ಇವತ್ತು ಅವರಿಗೆ ಒಂದು ಗೆಲುವಿನ ದಡ ಸೇರಿಸಲು ನಾವೆಲ್ಲ ಕಾರ್ಯಕರ್ತರು ಸೇರಿ ಶ್ರಮ ವಹಿಸ್ತಾ ಇದ್ದಾರೆ. ಥ್ಯಾಂಕ್ ಯು.